ಬಳಿರೆ ಎಲೈ ಸಾರದೆ ಭೂಪತಿ ಅಯ್ಯ ಇದು ಏನು ಆಶ್ಚರ್ಯ, ಇದು ಏನು ಅಸಾಧ್ಯ. ಅದೇನು ದೇವ? ಎನ್ನ ಕಾಂತೆಯಾದ ದ್ರೌಪದಿಯು ಎನ್ನ ಕೋಣೆಯಲ್ಲೂ ಕಾಣುತ್ತಿಲ್ಲ, ಎನ್ನ ಅರಮಂದಿರದಲ್ಲೂ ಕಾಣುತ್ತಿಲ್ಲ. ಎಲ್ಲ ಸಾರದೆ ಭೂಪತಿ, ಎನ್ನ ಕಾಂತೆಯು ಕಾಣದೇ ಇರುವುದು ನನಗೆ ಅನುಮಾನವಾಗಿ ತೋರುತ್ತಿರುವುದು. ಎಲ್ಲ ಸಾರದೆ ಭೂಪತಿ, ಎನ್ನ ಕಾಂತೆಯು ಎನ್ನನ್ನು ಹಾಸಿಗೆಯಲ್ಲಿ ಮಲಗಲು ಬಿಟ್ಟು ಧಾವಲ್ಲಿಗೆ ಹೋಗಿರುವಳು ಏನೋ. ಈ ಮಧ್ಯರಾತ್ರಿಯಲ್ಲಿ ಒಂಟಿಯಾಗಿ ಹೋಗುವುದಕ್ಕೆ ಅಂತ ಕೆಲಸಗಳಾದರೂ ಏನಿರಬಹುದು. ಭೂಪತಿ, ಎಂತ ಕೆಲಸ ಮಾಡಿಬಿಟ್ಟಳಲ್ಲ ಭೂಪತಿ. ಆ ಮುಂಡೆಯನ್ನು ಏನು ಮಾಡಿದರೂ ಎನ್ನ ಕೋಪವು ಕಡಿಮೆಯಾದೀತು. ಇರಲಿ, ಈಗ ಬರಲಿ. ಗೋಳಿರೆ ಪುಂಡರಿಕದಳು ತಾಂಡವಾಡುವ ಖಡ್ಗದಿಂದ ಅವಳನ್ನು ಕಡಿದು ಭೂಮಿಗೆ ದಡ್ಬಡಲೆಂದು ಅಪ್ಪಳಿಸಿ ಒಡೆದು ಬಿಡುವನು ಸಾರಥಿ. ಅವಳನ್ನು ಮಾಡುವೆನೋ ಹತಾಹತೆ. ಪ್ರಚಂಡ ವಿಕ್ರಮ ಸುತ ತ್ರಿಲೋಕಕ್ಕೆ ಗಂಡು ಗಲಿಪಾರ್ಥನೆಂಬ ಭಯವಿಲ್ಲದ ಸೊಕ್ಕಿದ ಪುಂಡರಿಗಳಂತೆ ಮದೋನ್ಮತ್ತಳಾಗಿ ಗಂಡನಿಗೆ ಟಕ್ಕು ಹಚ್ಚಿ, ಎಲೆ ದ್ರೌಪದಿ, ಹಾಸಿಗೆಯಲ್ಲಿ ಎನ್ನನ್ನು ಮಲಗಲು ಬಿಟ್ಟು ನಿನಗೆ ಅಂತ ಕೆಲಸಗಳಾದರೂ ಏನಿದ್ದವು? ಅಯ್ಯೋ, ಈಗ ನಾನು ಏನು ಮಾಡಲಿ? ತ್ರಿಭುವನದಳು ಪ್ರಖ್ಯಾತರಾದ ಪಾಂಡವರ ಮರ್ಯಾದೆಯ ಸೆರೆಸೊರೆ ಆಯಿತು. ಎಲ್ಲ ಸಾರಥಿ, ಈ ವಂಚಕಳು ನಮ್ಮ ಮರ್ಯಾದೆಯನ್ನು ಹಾಳು ಮಾಡಿದಳಲ್ಲ ಭೂಪತಿ. ಎಲೆ ನೀಚಳೆ, ಇನ್ನು ಮೇಲೆ ನಿನ್ನ ಮುಖವನ್ನು ನಾವು ಇವರು ಹೇಗೆ ನೋಡಬೇಕು? ಎಲೆ ದ್ರೌಪದಿ, ಅಪರಾಧವೆಂಬ ಹುರಿಯನ್ನು ನಾನು ಹೇಗೆ ಶಾಂತ ಮಾಡಿಕೊಳ್ಳಲೆ? ಬೋಳಿರೆ ಭೂಪತಿ, ಜಾಗೃತಿಯಿಂದ ಚಂದ್ರ ಇದನುತ ಅಡ್ಡಿ ಇಲ್ಲದೆ ಇವಳನ್ನು ಕಡೆದು ಕಣ್ಣು ಗುಡ್ಡೆಗಳನ್ನು ಕಡೆಗೆ ತೆಗೆದು ಭೂಮಿಗೆ ದಡ್ಬಡಲೆಂದು ಅಪ್ಪಳಿಸಿ ಒಡೆದು ಬಿಡುವನು ಸಾರಥಿ. ಕಾಂತ, ನಿನ್ನ ಕೋಪವನ್ನು ಸೈರಿಸುವಲ್ಲವ? ಎಷ್ಟು ಮಾತ್ರಕ್ಕೂ ಸಹಿಸುವುದಿಲ್ಲ ರಮಣೆ. ಹೇಳುವಿನಿ ಕೇಳು. ಅದೇನು ಚೆನ್ನಾಗಿ ಹೇಳ. ಮೂರು ಲೋಕದ ವೀರ, ಮಹಾಭಾರತದ ದುರಧೀರ, ನಡು ಪಾಂಡವನ ಮತ್ಯಾರ, ಕೇಳೋ ಪೂರ್ಣ ವಿಚಾರ. ಚೆನ್ನಾಗಿ ಕೇಳು. ದೇವಕಿ ತನಯ ಶ್ರೀಹರಿ ಚಿನ್ಮಯ, ಕನಸಲಿ ಬಂದು ಕರೆದ ನಿಜ ವಿಷಯ, ಕಂಡೇ ದ್ವಾರಕಿಯ. ಅಂತ ಚೆನ್ನಾಗಿ ಕೇಳು. ದೇವಕಿ ತನಯ ಶ್ರೀಹರಿ ಚಿನ್ಮಯ, ಕನಸಲಿ ಬಂದು ಕರೆದ ನಿಜ ವಿಷಯ, ಕಂಡೇ ದ್ವಾರಕಿಯ. ಅಣ್ಣನ ಅನುಮತಿ ಮೀರದ ಪರಿಸ್ಥಿತಿ, ಸತ್ಯ ಪ್ರಮಾಣವು ಪ್ರಾಣಪತಿ ನಪ್ಪು ಪ್ರೇಮಪತಿ. ಮದನಿಗೆ ವಧುವನು ನಿಶ್ಚಯ ಮಾಡಿನ, ಮದನಿಗೆ ವಧುವನು ನಿಶ್ಚಯ ಮಾಡಿನ, ಕಮಲಾವತಿಯಿಂದ ಬಂದಿಹೇನು, ಸತ್ಯ ಹೇಳುವೆನು. ಮೂರು ಲೋಕದ ವೀರ, ಮಹಾಭಾರತದ ದುರಧೀರ, ನಡು ಪಾಂಡವನ ಮತ್ಯಾರ, ಕೇಳೋ ಪೂರ್ಣ ವಿಚಾರ. ವೀರಾಗ್ರಣಿಯಾದ
ಕಾದ ಪಾರ್ಥ, ಎಲೇ ಭ್ರಷ್ಟ ಮುಂಡೆ, ನನ್ನನ್ನು ಕೊಲ್ಲದಿರು ವ್ಯರ್ಥ. ಎಷ್ಟು ಮಾತ್ರಕ್ಕೂ ನಿನ್ನನ್ನು ಬಿಡುವುದಿಲ್ಲ ರಮಣಿ. ಅಣ್ಣನಾದ ಶ್ರೀಕೃಷ್ಣನು 8 ದಿವಸದಲ್ಲಿ ಮನ್ಮಥನ ಲಗ್ನ ಮಾಡುವೆನೆಂದು ಹ ರುಕ್ಮಣಿಗೆ ಮಾತು ಕೊಟ್ಟು ದೇಶ ದೇಶಗಳು ತಿರುಗಿದರೂ ಎಲ್ಲಿಯೂ ಕನ್ಯೆ ದೊರೆದ ಕಾರಣ ನನ್ನನ್ನು ಸ್ವಪ್ನದಲ್ಲಿ ಕೂಗಿ ಕರೆದನು. ಕಾಂತ, ಎಲೇ ಭ್ರಷ್ಟ ಮುಂಡೆ, ನಿನಗೆ ನಿದ್ರೆ ಭಂಗ ಮಾಡಬಾರದೆಂದು ಕಮಲಾವತಿಗೆ ಹೋಗಿ ಕನ್ಯೆಯನ್ನು ಗೊತ್ತು ಮಾಡಿಕೊಂಡು ಬಂದಿರುವೆನು. ನನ್ನನ್ನು ಸರ್ವತಾ ಕೊಲ್ಲಬೇಡ ಕಾಂತ ಗುಣವಂತ. ಎಲೇ ಪಾಂಚಾಲಿ, ನೀನೆಂತ ವೈಮಾಲಿ? ಪುಲ್ಲಚರಪಿತನಾದ ಶ್ರೀಕೃಷ್ಣನಲ್ಲಿಗೆ ಹೋಗಿದ್ದೇನೆಂದು ಬಗಳಿದರೆ ನಿನ್ನ ನೀಚ ವಂಚನೆಯ ಗುಣಗಳನ್ನು ನಂಬುವುದಕ್ಕೆ ನಾನೇನು ಹುಚ್ಚನಲ್ಲ. ಎಲೇ ಕಪಟಿ, ಸಟೆಯನ್ನು ಬಗಳಿದರೆ ದಿಟವಾಗಬಲ್ಲದೆ ಹೇಗೆ? 14 ಲೋಕ ಸಂರಕ್ಷಣಕರ್ತನಾದ ಶ್ರೀಕೃಷ್ಣನಿಗೆ ಕನ್ಯೆ ದೊರೆಯಲಾಗದೆ ಎಕ್ಕಚ್ಚಿತ್ತ ನಿನ್ನಂತ ಹೆಂಗಸರನ್ನು ಕರೆಸಿದರೆ ಮೊದಲು ತನದ ಸುದ್ದಿಯನ್ನು ಎಂದ ಮುಂದೆ ಹೇಳ ಬರುವೆಯಾ? ಇಲ್ಲದ ತಂಟಿಯ ನಚ್ಚಿ ಸ್ತ್ರೀ ಪುರಾಣವನ್ನು ಬಿಚ್ಚದಿರು ರಾಣಿ ಪಡಿಬೇಡಿ. ನನ್ನ ಮಾತಿನಲ್ಲಿ ನಿನಗೆ ನಂಬಿಕೆಯೇ ಇಲ್ಲವೇ? ಎಷ್ಟು ಮಾತ್ರಕ್ಕೂ ನಂಬುವುದಿಲ್ಲ ರಮಣಿ. ಹೇಳುವೆನು ಕೇಳು. ಅದೇನು ಚೆನ್ನಾಗಿ ಹೇಳು. ಕಮಲಾವತಿಯೋಳು ಕಮಲರಾಜನೋಳು ಕನ್ಯೆಯು ಕೇಳಿದೆ ರಾತ್ರಿಯೋಳು, ಇದೇ ರಾತ್ರಿಯೋಳು ಕೃಷ್ಣನ ಮಗನಿಗೆ ಮಗಳನ್ನು ಕೊಡೆನೆಂದು ಬಹುವಿಧವಾಗಿ ನಿಂದಿಸಿದ ಒಂದೇ ಹಠ ಹಿಡಿದ ರತಿಯ ಪೂರ್ವದ ಜನ್ಮ ವಿಚಾರದ ಜನ್ಮ ವಿಚಾರದ ವಿಷಯವ ಕೇಳಿ ಬೆರೆಗಾದ ರತಿ ಕಲ್ಯಾಣಕ್ಕೆ ಜಯವೆಂದ. ಮೂರ್ಖರೇ, ಕಮಲಾವತಿ ಕನ್ಯಕ್ಕೆ ಹೋಗಿದ್ದೇನೆಂದು ಹೇಳಿದೆಯಲ್ಲ, ಕಮಲಾವತಿ ಕನ್ಯಕ್ಕೆ ಹೋಗಲು ನಿನಗೆ ಅಪ್ಪಣೆಯನ್ನು ಕೊಟ್ಟವರ್ಯಾರು? 3 ಲೋಕದ ವೀರ ಮಹಾಭಾರತದ ದುರಧೀರ ನಡು ಪಾಂಡವ ನಮಸ್ಕಾರ ಕೇಳೋ ಪೂರ್ಣ ವಿಚಾರ. ಕಾಂತ, ಮದಮೂರ್ಖರೇ, ಕಮಲರಾಜನನ್ನು ಕನ್ಯೆಯನ್ನು ಕೇಳಿದರೆ ಕಮಲರಾಜನು ತುಂಬಿದ ಸಭೆಯೊಳಗೆ ಬಾಯಿಗೆ ಬಂದಂತೆ ಮಾತನಾಡಿದ ಎನ್ನ ಕರಪಿಡಿದು ದಬ್ಬಿಸಿದ. ಕೊನೆಗೆ ರತಿಯ ಪೂರ್ವ ಜನ್ಮದ ವಿಚಾರವನ್ನು ಕೇಳಿ ಮದುವೆಗೆ ಅನುಮತಿಯನ್ನು ಕೊಟ್ಟನು. ನಿನ್ನ ಪಾದ ಸಾಕ್ಷಿಯಾಗಿ ನಾನು ಕಮಲಾವತಿಗೆ ಹೋಗಿ ಕನ್ಯೆಯನ್ನು ಗೊತ್ತು ಮಾಡಿಕೊಂಡು ಬಂದಿರುವೆನು. ನನ್ನನ್ನು ಸರ್ವತಾ ಕೊಲ್ಲಬೇಡ ಕಾಂತ ಗುಣವಂತ. ಎಲೆ ಬಾಯಿ ಬಡಕಿಯಾದ ದೃಪದ ನಂದನೇ ಕಾಂತ, ಈಗಾಡಂಧಕಾರದೋಳು ಒಬ್ಬಳ ಪರ್ವತಗಳ ಮಿಳಿದು ಕಮಲಾವತಿ ಕನ್ಯಕ್ಕೆ ಹೋಗಿದ್ದೇನೆಂದು ಹುಚ್ಚು ಹಿಡಿಸಿದರೆ ನಂಬುವುದಕ್ಕೆ ನಾನೇನು ಹುಚ್ಚನಲ್ಲೇ? ಅದ ಮಳೆ ಇಂಥ ಸುದ್ದಿ ಎಂಪೇಳಿ ಬದುಕುವೆಯಾ? ಎತ್ತ ಅಸ್ತಿನವತಿ, ಎತ್ತ ಕಮಲವತಿ, ಎತ್ತ ದ್ವಾರಕವತಿ. ಅಯ್ಯೋ, ನಿನ್ನಂತ ಹೆಂಗಸಿನಿಂದ ಇಂಥ ಕಾರ್ಯವಾಗುವುದೇ? ವಂಚಕಳೇ ಕಾಂತ, ಎನ್ನ ಹಸ್ತದಳು ವಿಸ್ತರಿಪ ವೈರಿಗಳ ಮಸ್ತಕವಂ ಕತ್ತರಿಸುವ ಕತ್ತಿಯಿಂದ ನಿನ್ನ ಕುತ್ತಿಗೆಯಂ ಕತ್ತರಿಸಿ ಹತ್ತ ಬಿಸಾಡುತ್ತೇನೆ ನೋಡು ಕಪಟಿ. ಕೇಳಲಾರೆ ನಿನ್ನ ಸಟಿ. ಕಾಂತ, ಎಷ್ಟು ವಿಧ ವಿಧವಾಗಿ ಹೇಳಿದರೂ ನನ್ನ ಮಾತಿನಲ್ಲಿ ನಿನಗೆ ನಂಬಿಕೆಯೇ ಇಲ್ಲವೇ? ಎಷ್ಟು ಮಾತ್ರಕ್ಕೂ ನಂಬುವುದಿಲ್ಲ ರಮಣಿ. ಪಾರ್ಥರಾಜನೇ ಪ್ರಾಣಕಾಂತನೇ ಕೊಲ್ಲದಿರನ್ನಯ ವಲ್ಲಭನೇ ಎನ್ನ ಪ್ರಿಯತಮನೇ. ಕಾಂತ, ಚೆನ್ನಾಗಿ ಕೇಳು. ಹರಿಯೊಳು ವಿಷಯವ ತಿಳಿಯುವ ತನಕ ಶಾಂತನಾಗೋನೆ ಮತಿವಂತ ಎನ್ನ ಪ್ರಿಯಕಾಂತ. ಮದನನ ಮದುವೆಗೆ ಮುದದಲ್ಲಿ ಹೋಗುವ, ಮದನನ ಮದುವೆಗೆ ಮುದದಲ್ಲಿ ಹೋಗುವ
ಲಗ್ನ ಪತ್ರ ಬರುವುದು ಹಿಂದೆ ನಿನಗೆ ಪ್ರಿಯ ಹಿಂದೆ ನಿನಗೆ ಮೂರು ಲೋಕದ ವೀರ ಮಹಾಭಾರತದ ದುರಧೀರ ನಡು ಪಾಂಡವ ನಮಸ್ಕಾರ ಕೇಳೋ ಪೂರ್ಣ ವಿಚಾರ ಕಾಂತ ಎಲೆ ವಂಚಕಳೆ, ನಾನು ಎಷ್ಟು ವಿಧ ವಿಧವಾಗಿ ಹೇಳಿದರೂ ನನ್ನ ಮಾತಿನಲ್ಲಿ ನಿನಗೆ ನಂಬಿಕೆಯೇ ಇಲ್ಲದೆ ಅಂತ ಕಾರ್ಯ ಮಾಡಿರುವಲ್ಲ ರಮಣಿ. ದುರ್ಜಟಿಯ ಪಾದದಾಣಿಯಾಗಿ ನಾನು ಕಮಲಾವತಿಗೆ ಹೋಗಿ ಕನ್ನೆಯನ್ನು ಗೊತ್ತು ಮಾಡಿಕೊಂಡು ಬಂದಿರುವೆನು. ನನ್ನನ್ನು ಸರ್ವತಾ ಕೊಲ್ಲಬೇಡ ಕಾಂತ ಗುಣವಂತ. ಪೋರಿಯಿಂದ ಸಾರಿ ಸಾದೃಶ್ಯವನ್ನು ಹೇಳಿ ದುರ್ಜಟಿಯ ಪಾದದಾಣಿಯ ಮಾಡಿದರೆ ನೀನೇನು ಪತಿರತೆಯಾದಯ ಹೇಗೆ? ನಿಮ್ಮಂತ ಹೆಂಗಸರ ಗುಣಗಳನ್ನು ತಿಳಿಯುವುದು ಆ ಪರಶಿವನಿಗೂ ಸಾಧ್ಯವಿಲ್ಲ. ಮದಮೂರ್ಖಳಾದ ದ್ರೌಪದಿ ಕಾಂತ, ಇದಕ್ಕೊಂದು ಸಾದೃಶ್ಯ ಹೇಳುತ್ತೀನಿ, ಚೆನ್ನಾಗಿ ಕೇಳು. ಚೆನ್ನಾಗಿ ಹೇಳು. ಹೌದುಂಬರಾಣಿ ಪುಷ್ಪಾಣಿ ಶ್ವೇತವರ್ಣಚ ವಾಯಸ್ಸಂ ಮತ್ಸ್ಯಪಾದೆ ಜಲನಾರಿ ವೃಕ್ಷೆ ನಾರಿ ಹೃದಯ ನಪಸ್ಯತಂ. ಎಲೆ ದ್ರೌಪದಿ, ಕಾಂತ, ಇದರ ತಾತ್ಪರ್ಯವೇನೆಂದರೆ ಏನು ಪ್ರಿಯ? ಹತ್ತಿಯ ಹೂವನ್ನು ನೋಡುವುದು ಸಾಧ್ಯವಿಲ್ಲವೆಂದು ಹೇಳುತ್ತಾರೆ. ಅಂತ ಹೂವನ್ನು ಒಂದು ವೇಳೆ ನೋಡಿದರೂ ನೋಡಬಹುದು. ನೀರಿನಲ್ಲಿ ಚಲಿಸುವ ಮೀನಿನ ಹೆಜ್ಜೆಯನ್ನಾದರೂ ನೋಡಿದರೂ ನೋಡಬಹುದು. ಎಲೆ ದ್ರೌಪದಿ, ಕಾಂತ, ಅಂತರಿಕ್ಷದಲ್ಲಿ ಚಲಿಸುವ ಬಿಳಿಯ ಹದ್ದನ್ನಾದರೂ ಒಂದು ವೇಳೆ ನೋಡಿದರೂ ನೋಡಬಹುದು. ಪುಂಡರಿಕದಳು ತಾಂಡವಾಡುವ ಪ್ರಚಂಡ ಭಯಂಕರ ಖಡ್ಗದಿಂದ ನಿನ್ನ ರುಂಡವಂ ಕಡಿದು ಕಡಿಗೆ ಚಂಡಾಡಿ ಭೂಮಂಡಲಕ್ಕೆ ಅಪ್ಪಳಿಸಿ ದ್ರೌಪದಿ, ನಿನ್ನ ಪ್ರಾಣವನ್ನು ದಂಡಧರನಲ್ಲಿಗೆ ಕಳಿಸಿಕೊಡುವೆನು ನಾರಿ. ಎಚ್ಚರ ವಹಿಸಿ ಮಾತನಾಡು ದ್ರೌಪದಿ. ಕಾಂತ, ಮಳೆ ಬಿತ್ತಿದ ಬೀಜವನ್ನು ಭೂಮಿಯೇ ನುಂಗಿದರೆ, ಬೇಲಿಯ ಎದ್ದು ಹೊಲವನ್ನು ಮೇದರೆ, ಗಿಡವು ತನ್ನ ಹಣ್ಣನ್ನು ತಾನೇ ತಿಂದರೆ, ತಾಯಿಯೇ ಕುಳಿತು ಮಗುವಿಗೆ ವಿಷವನ್ನು ಕುಡಿಸಿದರೆ, ಅದರಂತೆ ನೀನೇ ಕುಳಿತು ನನ್ನನ್ನು ಕೊಲ್ಲುವೆನೆಂದರೆ ಅಯ್ಯೋ ನಿನಗೆ ನಾನು ಈಡಾಗಬಲ್ಲೆನೆ. ನನ್ನ ಕರ್ಮಕ್ಕೆ ದಾರೇನು ಮಾಡುವುದು? ನಿನ್ನ ಇಷ್ಟ ಬಂದಂತೆ ನನ್ನನ್ನು ಕೊಂದು ಬಿಡು ಕಾಂತ ಗುಣವಂತ. ಮಾತಾಡಪ್ಪ, ಇನ್ನೊಂದೈತೆ ಈಗ ಮಾತಾಡೈತೆ ಆಮೇಲೆ ನರವೀರ ಪಾರ್ಥ ದುರಧಿ ಸಮರ್ಥ ಪಾರ್ಥ ಪಾರ್ಥ ನಿನ ಕೋಪವು ವ್ಯರ್ಥ. ಚೆನ್ನಾಗಿ ಕೇಳು. ಮಾತು ಮಾತಿಗೆ ಕೋಪ ನಿನ್ನಗೆ ಯಾಕಿಂತಹ ತಾಪ? ಚೆನ್ನಾಗಿ ಕೇಳು. ಹೆಚ್ಚು ಎಳೆನು ನಾ ಓ ಪಾಂಡು ನಂದನ್ ನಿನ ಮಾತಿಗೆ ನೊಂದೆನಾ, ನಿನ ಮಾತಿಗೆ ನೊಂದೆನಾ, ನಿನ ಮಾತಿಗೆ ನೊಂದೆನಾ. ನರವೀರ ಪಾರ್ಥ ದುರಧಿ ಸಮರ್ಥ ನಿನ ಕೋಪವು ವ್ಯರ್ಥ, ಪಾರ್ಥ ನಿನ ಕೋಪವು ವ್ಯರ್ಥ, ಪಾರ್ಥ ನಿನ ಕೋಪವು ವ್ಯರ್ಥ. ಕಾಂತ, ಪುಂಡರಿಕಾಕ್ಷಿ, ನನ್ನ ಕರ್ಮಕ್ಕೆ ದಾರೇನು ಮಾಡುವುದು? ನಿನ್ನ ಇಷ್ಟ ಬಂದಂತೆ ನನ್ನನ್ನು ಕೊಂದು ಬಿಡು ಕಾಂತ ಗುಣವಂತ. ಎಲೆ ಪುಂಡರಿಕಾಕ್ಷಿ, ಚಂಡ ಪ್ರಚಂಡ ತ್ರಿಭುವನಕ್ಕೆ ಗಂಡ ಮುಂದಕ್ಕೆ ಹಿಟ್ಟ ಕಾಲು ಹಿಂದಕ್ಕೆ ಹಿಡಿದವರ ಗಂಡ. ಇಂಥ ಗಂಡುಗಲಿಯಾದ ಎನ್ನೋಳು ನಿನ್ನ ಡಂಬಕತನವನ್ನು ಗೈದರೆ
ನಿನ್ನ ನೀತಿ ಗುಣಗಳೇನು ನಾನೇನು ಬಲ್ಲೆನೆ. ಇಲೇ ದ್ರೌಪದಿ, ಕಾಂತ ನಿನ್ನ ನುಡಿಯನ್ನು ಕೇಳಿದ ತಕ್ಷಣ ಎನ್ನಯ್ಯ ಕೋಪಾಗ್ನಿಯು ಧಕ್ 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 ಎಂದು ಬೋರ್ಗರೆಯುವುದು. ನಿನ್ನನ್ನು ತುಂಡು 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 ಮಾಡಿ ನಿನ್ನ ಮಂಡೆಯ ಮೇಲೆ ಖಡ್ಗವನ್ನೆಳೆದು ಮಂಡಲಿಕರಳು ಹಂಡೆಲಿಯಬೇಕೆಂದು ಮನಸ್ಸಿನಲ್ಲಿ ಮನಸ್ಸು ಮಾಡಿಕೊಂಡಿರುವೆನು. ಎಲೆ ದಿಂಡುಗರ್ತಿಯಾದ ಪಾಂಚಾಲಿ ಬೋಳಿರೆ ಕರ ಪುಂಡರಿಕದೊಳು ತಾಂಡವಾಡುವ ಪ್ರಚಂಡ ಭಯಂಕರ ಖಡ್ಗದಿಂದ ನಿನ್ನ ರುಂಡವನ್ನು ಕಡಿದು ಕಡಿಗೆ ಚಂಡಾಡಿ ಭೂಮಂಡಲಕ್ಕೆ ಅಪ್ಪಳಿಸಿ ಇಂಡು ಭೂತಾದಿ ಗಣಗಳಿಗೆ ನಿನ್ನ ಖಂಡವನ್ನು ಉಣಬಡಿಸಿ, ಎಲೆ ದ್ರೌಪದಿ, ನಿನ್ನ ಪ್ರಾಣವನ್ನು ದಂಡಧರನಲ್ಲಿಗೆ ಖಂಡಿತವಾಗಿ ಕಳಿಸಿಕೊಡುವೆನು. ನಾರಿ ತೀರಿತು ಇನ್ನ ಈ ಭೂಮಿಯನ್ನು. ತಮ್ಮ ನಿಲ್ಲು ನಿಲ್ಲು ಕೊಲ್ಲದಿರು. ಆಹೋ ಫಲ್ಗುಣ, ಅಣ್ಣ ಭೀಮಸೇನ, ಉಲ್ಲ ಸರ್ಪಿದನಾದ ಶ್ರೀಹರಿ ಸಾಕ್ಷಿ ಆಗಿದೆ. ಒಮ್ಮಿಂದೊಮ್ಮೆ ಇಂಥ ಘಾತಕವನ್ನು ಕೈವೇರೆ ಅಂತ ಕಾರ್ಯ ಮಾಡಿರುವಳು ಅಗ್ರಜ. ಆಹೋ ಅನುಜ, ಹೋ ಅಗ್ರಜ, ಇಂಥ ಕೋಪ ಬರಲಿಕ್ಕೆ ಕಾರಣವೇನು? ನನಗೆ ತಿಳಿಸು. ನಿನ್ನ ಸಿಟ್ಟು ಸಹಿಸು. ನಿನ್ನ ಖಡ್ಗವನ್ನು ಬಿಸಾಡು. ಆಹೋ ಅರ್ಜುನ, ಆಹೋ ಭೀಮಸೇನ, ಈ ಪತಿರದನ್ನು ಕೊಲ್ಲಿದರೆ ಈ ಭೂಮಿಗೆ ಬರುವುದು ಅಪಕೀರ್ತಿ ತಮ್ಮ. ತಿಳಿದರ ಮರ್ಮ. ಆಹೋ ಅಣ್ಣನಾದ ಭೀಮಸೇನ, ಆಹೋ ತಮ್ಮನಾದ ಅರ್ಜುನ, ಈ ಬಣ್ಣ ಮುಂಡೆಯ ಹೆಸರನ್ನು ಅಳಿಕಿಸದೆ ಬಿಟ್ಟರೆ ಅಯ್ಯೋ ಈ ಭೂಮಂಡಲದಲ್ಲಿ ನಾನೆಂತ ಮುಖವನ್ನು ನೋಡಲಿ, ತಿರುಗಿ ಒಳ ಮುಖವನ್ನು ಹೇಗೆ ನೋಡಲಿ? ಅಣ್ಣ, ಅದು ಯಾತಕ್ಕೆಂದರೆ ಅದೇ ಯಾತಕ್ಕೆ ತಮ್ಮ? ಹಾಸಿಗೆಯಲ್ಲಿ ಎನ್ನನ್ನು ಮಲಗಲು ಬಿಟ್ಟು ಎಬ್ಬಿಸದೆ ಹೇಳದೆ ಈ ಮಧ್ಯರಾತ್ರಿಯಲ್ಲಿ ದಾವವಿಟಗಾರನಲ್ಲಿಗೆ ಹೋಗಿ ಕಾಮ ಕ್ರೀಡೆಗಳನ್ನು ಆಡಿಕೊಂಡು ಬಂದಿರುವಳೇನೋ ಅಣ್ಣ ಭೀಮಸೇನ. ತಮ್ಮ ಅರ್ಜುನ, ಬೋಳಿರೆ ಮಧ್ಯರಾತ್ರಿಯಲ್ಲಿ ಎತ್ತ ಕಡೆ ಹೋಗಿದ್ದೆ ಎಂದು ಕೇಳಿದರೆ ಈ ಭ್ರಷ್ಟ ಮುಂಡೆಯು ಮನ್ಮಥನಿಗೆ ಕನ್ಯೆ ಗೊತ್ತು ಮಾಡಲಿಕ್ಕೆ ಹೋಗಿದ್ದೇನೆಂದು ಬೊಗಳುವಳು. ಅಣ್ಣ ಭೀಮಸೇನ, ತಮ್ಮ ಅರ್ಜುನ, ಬೋಳಿರೆ ಪುರುಷ ಗಮನಿಯಳಾದ ಇವಳ ಶಿರವನ್ನು ಹೊರಗಡಿಯದೆ ಇವಳನ್ನು ಬಿಟ್ಟು ಬಿಡಬಲ್ಲೆನೆ ಭೀಮ. ಇವಳ ಕೊಡುಗೆ ನಿನಗೆ ಯಾಕೆ ಬೇಕು ಭೀಮ? ಇವಳನ್ನು ಮಾಡುವೆನೋ ನಿರ್ನಾಮ. ಆಹೋ ಇಂದ್ರಸುತನಾದ ಪಾರ್ಥ, ಆಹೋ ಭೀಮಸೇನ, ಇಂದಿನ ದಿನ ದ್ರುಪದ ನಂದನೆ ಎಂದು ಕುಂದು ಬಂದೈತೆಂದು ಬಂದು ಹುರಕೋಪನ್ನು ತಾಳಿದೆಯಲ್ಲ. ಹೌದು ಅಗ್ರಜ, ತರವಲ್ಲ ಇಂಥ ಮಂದ ಬುದ್ಧಿಯನ್ನು ಬಿಡು. ತಿಳಿಯದೆ ಕಳವಳ ಪಡುವುದು ಸತ್ಪುರುಷರ ಲಕ್ಷಣವಲ್ಲ. ಆಹೋ ಅನುಜ, ಆಹೋ ಅಗ್ರಜ, ಪ್ರತ್ಯಕ್ಷವಾದರೂ ಪ್ರಾಮಾಣಿಸ ನೋಡಬೇಕೆಂದು ಸಿದ್ಧಾಂತವಿರುವುದು. ಆ ತೂರ ಪಡೆಯಬೇಡ ಕತ್ತಿಯಿಂದ ಫಲವಿಲ್ಲ ಕರ್ಣನ ವೈರಿ. ಹೇಳುವೆನು ಈ ಸಾರಿ. ನಿನ್ನಿಷ್ಟದಂತೆ ಆಗಲಿ ಭೀಮಸೇನ. ಆಹೇ ದ್ರುಪದ ನಂದನೆ, ಇತ್ತ ಬಾ, ತತ್ತರ ಪಡೆಯಬೇಡ. ನಾನು ಹೇಳುವ ಮಾತು ಚೆನ್ನಾಗಿ ಕೇಳು. ಈ ಅರ್ಧರಾತ್ರಿಯಲ್ಲಿ ನೀನು ಹೋದ ಕಾರ್ಯವು ಹನುಮಾನವಿಲ್ಲದೆ ಎನ್ನ ಮುಂದೆ ತಿಳಿಸು ರಮಣೆ. ಮೋಹನಾಭರಣ ಕಾಂತ, ಅಣ್ಣನಾದ ಶ್ರೀಕೃಷ್ಣನು 8 ದಿವಸದಲ್ಲಿ ಮನ್ಮಥನ್ ಲಗ್ನ ಮಾಡುವೆನೆಂದು ರುಕ್ಮಣಿಗೆ ಮಾತು ಕೊಟ್ಟು ದೇಶ ದೇಶಗಳು ತಿರುಗಿದರೂ ಎಲ್ಲಿಯೂ ಕನ್ಯೆ ದೊರೆದ ಕಾರಣ ನನ್ನನ್ನು ಸ್ವಪ್ನದಲ್ಲಿ ಕೂಗಿ ಕರೆದನು. ಕಾಂತೆ, ಕಾಂತನಿಗೆ ನಿದ್ರೆ ಭಂಗ ಮಾಡಬಾರದೆಂದು ಕಮಲಾವತಿಗೆ ಹೋಗಿ ಕನ್ಯೆಯನ್ನು ಗೊತ್ತು ಮಾಡಿಕೊಂಡು ಬಂದಿರುವೆನು. ಪಾರ್ಥನಿಗೆ ನೀನಾದರೂ ನೀತಿಯನ್ನು ಹೇಳಬಾರದೆ ಕಾಂತ ಗುಣವಂತ. ಆಹೇ ಪಾಂಚಾಲಿ, ಕಾಂತ, ನೀನು ಶ್ರೀಕೃಷ್ಣನ ಆಣೆಯನ್ನು ನಿಜವಾಗಿ ಹೇಳಿದರೆ ನಿನ್ನ ಪ್ರಾಣ ಉಳಿಸಬಾರವು ನನ್ನದಾಗಿರಲಿ. ಶ್ರೀರಂಗನಾಥನ ಆಣೆಯನ್ನು ಮಾಡಿ ನಿಜವಾಗಿ ಹೇಳು ದ್ರೌಪದಿ. ಬಿಡು ನಿನ್ನ ಮನಸ್ಸಿನ ಚಿಂತೆ. ಕಾಂತ, ಕಾಂತೆ, ಹೇಳುವೆನು ಕೇಳು. ಅದೇನು ಚೆನ್ನಾಗಿ ಹೇಳು. ಓ ವಾಯುಸುತನೆ ಬಲ ಭೀಮ, ನಿನ ಮೇಲೆ ನಾನು ಬಲು ಪ್ರೇಮ, ಬಹು ಮುಖ್ಯ ಸ್ತ್ರೀಗೆ ಸತಿ ಧರ್ಮ. ವಾಯುಸುತ
ಸತಿ ಧರ್ಮ ಕಾಂತ ನಿನ್ನ ಅನುಜನು ಈ ಧೀರ ಫಲ್ಗುಣನು ನನ್ನ ಶಿರವನು ಆರಿಸುತ್ತಲಿದ್ದನು ಅಂತ ಕೇಳು. ಅದೇನು ಚಂದ ಹಾಗೆ ನಿನ್ನ ಅನುಜನು ಈ ಧೀರ ಫಲ್ಗುಣನು ನನ್ನ ಶಿರವನು ಆರಿಸುತ್ತಲಿದ್ದನು ಮಾಡದ ತಪ್ಪಿಗೆ ಬಲಿಯಾಗುತ್ತಿದ್ದೆನು ಅಂತ ಕೇಳು. ಅದೇನು ಚಂದ ಹಾಗೆ ಹೇಳು ಮಾಡದ ತಪ್ಪಿಗೆ ಬಲಿಯಾಗುತ್ತಿದ್ದೆನು ಬಂದು ರಕ್ಷಿಸಿದೆ ಎನ್ನನ್ನು ನೀನು ಬಂದು ರಕ್ಷಿಸಿದೆ ಎನ್ನನ್ನು ನೀನು ಎಡಬಿಡದೆ ನಮ್ಮ ಸಲಹುವನು ಗೋಕುಲದ ಕೃಷ್ಣ ದೇವನು ಎಡಬಿಡದೆ ನಮ್ಮ ಸಲಹುವನು ಗೋಕುಲದ ಕೃಷ್ಣ ದೇವನು ಓ ವಾಯುಸುತನೆ ಬಲ ಭೀಮ ನಿನ ಮೇಲೆ ನಾನು ಬಲು ಪ್ರೇಮ ಬಹುಮುಖ್ಯ ಶ್ರೀಗೆ ಸತಿ ಧರ್ಮ ಕಂತ ಶ್ರೀಹರಿಯ ಪಾದದಾಣಿಯಾಗಿ ನಾನು ಕಮಲಾವತಿಗೆ ಹೋಗಿ ಕನ್ಯೆಯನ್ನು ಗೊತ್ತು ಮಾಡಿಕೊಂಡು ಬಂದಿರುವೆನು. ಪ್ರಾರ್ಥನೆಗೆ ನೀನಾದರೂ ನೀತಿಯನ್ನು ಹೇಳಬಾರದೆ ಕಾಂತ ಗುಣವಂತ. ಹೇ ಕಾಂತೆ ಕಾಂತ ಎನ್ನ ಮನಸ್ಸಿಗೆ ಸಂತೋಷ ಪಡಿಸು ರಮಣಿ. ಈ ಸಮಯದಲ್ಲಿ ಸಂತೋಷವೇ ಪ್ರಿಯ. ಇನ್ನು ಸಂತೋಷವಾಗಿಲ್ಲ ಕಾಂತೆ. ಏನಾಗುವುದು ಕಾಂತ? ಕಾಂತೆ ಹೇಳುವೆನು ಕೇಳು. ಅದೇನು ಚೆನ್ನಾಗಿ ಹೇಳು. ಹಕ್ಕಿಯಾಗಿ ಚುಕ್ಕೆಯಂತೆ ಬಾನು ಸೇರುವ ನಕ್ಕು ನಲಿದು ದುಃಖನಿಗೆ ಜೊತೆಗೆ ಹಾರುವ ನಕ್ಕು ನಲಿದು ದುಃಖನಿಗೆ ಜೊತೆಗೆ ಹಾರುವ ಹಕ್ಕಿಯಾಗಿ ಚುಕ್ಕೆಯಂತೆ ಬಾನು ಸೇರುವ ಪಂಕಜನಾನು ಪ್ರಭಾಕರ ನೀನು ಒಲಿದು ಒಂದಾದ ಭೂಮಿ ಬಾನು ಪಂಕಜನಾನು ಪ್ರಭಾಕರ ನೀನು ಒಲಿದು ಒಂದಾದ ಭೂಮಿ ಬಾನು ನೀ ಬಳಿಯಿದ್ದರೆ ಈಗ ಒಂದೇ ಕ್ಷಣ ಸುಂದರ ಬಾಳಿನ ಒಲವಿನ ದಾನ ನೀ ಬಳಿಯಿದ್ದರೆ ಈಗ ಒಂದೇ ಕ್ಷಣ ಸುಂದರ ಬಾಳಿನ ಒಲವಿನ ದಾನ ಸುತ್ತಿ ಸುಳಿವ ಗಾಳಿಗಂಧ ಸುತ್ತಿ ಸುಳಿವ ಗಾಳಿಗಂಧ ನನ್ನ ನಿನ್ನ ಈ ಅನುಬಂಧ ಹಕ್ಕಿಯಾಗಿ ಚುಕ್ಕೆಯಂತೆ ಬಾನು ಸೇರುವ ನಕ್ಕು ನಲಿದು ಸುತ್ತನಿಗೆ ಜೊತೆಗೆ ಹಾರುವ ಕಾಂತ ಕಾಂತೆ ನಿನ್ನ ಮನಸ್ಸಿಗೆ ಸಂತೋಷವಾಯಿತೆ? ಇನ್ನೊಂದು ಗಾನವನ್ನು ಆಡು ಸುಂದರಿ. ಕಾಂತ ಕಾಂತೆ ಸಂತೋಷವಾಯಿತೆ? ಇನ್ನ ಆಗಿಲ್ಲ ಸುಂದರಿ. ಪಂಕಜನಾನು ಪ್ರಭಾಕರ ನೀನು ಒಲಿದು ಒಂದಾದ ಭೂಮಿ ಬಾನು ಪಂಕಜನಾನು ಪ್ರಭಾಕರ ನೀನು ಒಲಿದು ಒಂದಾದ ಭೂಮಿ ಬಾನು ನೀ ಬಳಿಯಿದ್ದ ಸುಂದರ ಬಾಳಿನ ಒಲವಿನ ತಾನ ನೀ ಬಳಿಯಿದ್ದರೆ ಈಗ ಒಂದೇ ಕ್ಷಣ ಸುಂದರ ಬಾಳಿನ ಒಲವಿನ ತಾನ ಸುತ್ತಿ ಸುಳಿವ